ಹಲೋ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ಜೈನ್ ಕನ್ನಡ. ಸೊ ಈವ್ನಿಂಗ್ ಒಂದು 6:30 ಆಗಿದೆ. ಕಿಯಾ ಶೋರೂಮ್ಗೆ ಹೋಗ್ತಾ ಇದ್ದೆ. ಕಿಯಾ ಶೋರೂಮ್ಗೆ ಏನಕ್ಕೆ ಅಂದರೆ ನಮ್ಮ ಫ್ರೆಂಡ್ ಒಂದು ಗಾಡಿ ಡೆಲಿವರಿ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ ಕಾರು ಏನು ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಬನ್ನಿ, ಅಲ್ಲಿಗೆ ಹೋಗಿ ನಾನು ನಿಮ್ಗೆ ಸಿಗ್ತೀನಿ. ಬನ್ನಿ, ನಮ್ಮ ಫ್ರೆಂಡ್ ಇದನ್ನ ಅಲ್ಲಿ ನೋಡೋಣ ಹೋಗಿ. Gotta focus on yourself, on your faith, on your dreams, on your mind, on your health, yeah. You gotta work, never tell, keep your head down, find what you love and excel, yeah. Push and pull and repel any hate, go create what you want, feel compelled, yeah. And once you finally get a taste of the race, you'll never look back once you felt that. ಏನಿದು ಕಾರ್ ಇಷ್ಟುದ್ದ ಇದೆ? ಕಿಯಾ ಕಾರ್ನಿವಲ್ ಕಾರ್ ಇಷ್ಟುದ್ದ ಇದೆಯಲ್ಲಪ್ಪ. ಏನ್ ಬ್ರೋ ಇದು? ಸೊ ನಿಮಗೆ ಸ್ಮಾರ್ಟ್ ಕೀ ಬರುತ್ತೆ, ಟೂ ಕೀಸ್ ಬರುತ್ತೆ. ಆ್ಯಕ್ಚುಲಿ ಇದು ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡಬೇಕು. ಯಾಕೆಂದರೆ ಇದರಲ್ಲಿ ಶೆಲ್ ಇರುತ್ತೆ ಮತ್ತು ಸೆನ್ಸ್ ಆಗ್ತಾನೆ ಇರುತ್ತೆ ಇದರಲ್ಲಿ. ಸೊ ನೀವು ಇಟ್ಬಿಟ್ರೆ ಶೆಲ್ ಎಲ್ಲ ಕಂಪ್ಲೀಟಾಗಿ ಡೌನ್ ಆಗೋಗುತ್ತೆ. ಸೊ ಲಾಕ್ ಅನ್ಲಾಕು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ. ಇದು ಏನು ಪರ್ಪಸ್ಗೆ ಅಂದರೆ, ಲೈಕ್ ನಿಮ್ದು ಈಗ ಬಿಸಿಲಲ್ಲಿ ನಿಲ್ಲಿಸಿರ್ತೀರ ವೆಹಿಕಲು, ತುಂಬ ಹೀಟ್ ಆಗಿಬಿಟ್ಟಿರುತ್ತೆ ಕ್ಯಾಬಿನ್ ಎಲ್ಲ. ಅವಾಗ ನೀವು ಜಸ್ಟ್ ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಟೋಮೆಟಿಕ್ಕಾಗಿ AC ಆನ್ ಆಗಿ ಕ್ಯಾಬಿನ್ ಚಿಲ್ಲಾಗಿರುತ್ತೆ ಸರ್. ಸೊ ಆಫ್ಟರ್ 10 ಮಿನಿಟ್ಸ್ ಸೊ 7 ಮಿನಿಟ್ಸ್ಗೆ ನಿಮ್ಗೆ ಇದು ಆಟೋಮೆಟಿಕ್ಕಾಗಿ ವೆಹಿಕಲ್ ಆಫ್ ಆಗಿಬಿಡುತ್ತೆ, ನೀವು ಒಂದು ಸತಿ ಗೆಟ್ ಇನ್ ಆಗಲಿಲ್ಲ ಅಂದರೆ. ಓಕೆಲ್ಲ ಸರ್, ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಬೂಟ್ ಓಪನ್ ಆಗುತ್ತೆ ಸರ್. ಸೊ ಇದು ನಿಮ್ಗೆ ಏನಾದರೂ ವೆಹಿಕಲ್ ಸ್ಟಾರ್ಟ್ ಆಗಬೇಕು ಅಂದರೆ ನಾರ್ಮ್ಸ್ ಇದೆ. ನಾರ್ಮ್ಸ್ ಯಾವ ರೀತಿ ಅಂದರೆ, ಪಾರ್ಕಿಂಗಲ್ಲಿ ಇರಬೇಕು, ಫುಲ್ ಹ್ಯಾಂಡ್ ಬ್ರೇಕ್ ಲಿಫ್ಟ್ ಆಗಿರಬೇಕು, ಎಲ್ಲ ಡೋರ್ಸು ಕ್ಲೋಸ್ ಆಗಿರಬೇಕು. ಸೊ ಆ ಥರ ಇದ್ದಾಗ ಮಾತ್ರ, ಮತ್ತು ಈ ಥರ ಸ್ಲಿಪ್ ಇದಿರಬಾರ್ದು, ಫ್ಲ್ಯಾಟ್ ಸರ್ಫೇಸ್ ಇರಬೇಕು. ಆ ಥರ ಇದ್ದರೆ ಮಾತ್ರ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ ಸರ್. ಸೊ ನಿಮಗೆ ಸ್ಮಾರ್ಟ್ ಕೀ ಬರುತ್ತೆ. ಇದು ನಿಮ್ಮ ಪಾಕೆಟಲ್ಲಿದ್ದರೆ ಸಾಕು ಸರ್. ಸೊ ನೀವು ಇಲ್ಲೇ ಇಡಬೇಕು ಅಂತ ಏನಿಲ್ಲ, ಜಸ್ಟ್ ನಿಮ್ಮ ಪಾಕೆಟಲ್ಲಿದ್ದರೆ ಆಯ್ತಿದ್ದು. ಸೊ ನಿಮಗೆ 4 ಡೋರ್ಸ್ ಪವರ್ ವಿಂಡೋಸ್ ಬರುತ್ತೆ.
ಸೊ ಲಾಕ್ ಅನ್ಲಾಕ್ ಇಲ್ಲೇ ಬರುತ್ತೆ. ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ವಿತ್ ಫೋಲ್ಡಬಲ್ ಮಿರರ್ಸು. ಸೊ ರೈಟ್ ಸೈಡ್ ಮಿರರ್ ಅಂದರೆ ರೈಟ್ಸಿಗೆ ಟರ್ನ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಲೆಫ್ಟಿಗೆ ಬೇಕಂದರೆ ಲೆಫ್ಟಿಗೆ. ಸೊ ಈ ರೀತಿ ಫೋಲ್ಡ್ ಮಾಡಬೇಕು ಅಂದರೆ ಜಸ್ಟ್ ಒಂದು ಬಟನ್ ಟಚ್ ಮಾಡಿದ್ರೆ ಫೋಲ್ಡ್ ಆಗುತ್ತೆ. ಸೊ ಲಾಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗೂ ಕ್ಲೋಸ್ ಆಗುತ್ತೆ ಯೂಶ್ವಲಿ. ಓಕೆ ಅಲ್ಲ ಸರ್. ಸೊ ಟಿಲ್ಟ್ ಸ್ಟೇರಿಂಗ್ ಬಂದು ಟಿಲ್ಟು ಮತ್ತು ಟೆಲಿಸ್ಕೋಪಿಕ್ ಎರಡೂ ಬರುತ್ತೆ. ಬಟ್ ಇದೆಲ್ಲ ಆದಮೇಲೆ ಲಾಕ್ ಮಾಡಿಬಿಡ್ಬೇಕು ಕಂಪ್ಲೀಟಾಗಿ. ಸೊ ಬಟನ್ ಸ್ಟಾರ್ಟು ಫುಲ್ ಸ್ಕ್ವೆಚ್ ಅಂದರೆ ಲೈಕ್ ಬ್ರೇಕ್ ಮೇಲೆ ಕಾಲು ಇಟ್ಕೊಂಡಿದ್ರೆ ಮಾತ್ರ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಸೊ ಈ ರೀತಿ. ಮತ್ತು ನಿಮಗೆ ಲೈಕ್ ಈ ಕಡೆ ಬಂದು ನಿಮಗೆ ಸ್ವಿಚಸ್ ಕಾಣಿಸ್ತಾ ಇದೆಯಾ. ಸೊ ಇದು ಬಂದು ನಿಮಗೆ ಇಲ್ಯುಮಿನೇಷನ್ ಲೈಟ್ಸು. ಸೊ ನಿಮಗೆ ಇಲ್ಯುಮಿನೇಷನ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಇಲ್ಯುಮಿನೇಷನ್ ಲೈಟ್ ನಿಮ್ಗೆ ಅದು ಕೂಡ ಇದಾಗುತ್ತೆ. ಸೊ ಈ ರೀತಿ HUD ಅಂತ ಇದೆ, ಹೆಡ್ ಅಪ್ ಡಿಸ್ಪ್ಲೇ. ಸೊ ಹೆಡ್ ಅಪ್ ಡಿಸ್ಪ್ಲೇ ಇದು. ಸೊ ನಿಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಪ್ರತಿಯೊಂದು ಅದರಲ್ಲಿ ತೋರಿಸುತ್ತೆ. ನಿಮ್ಮ ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ ಸರ್ ಅದು. ಮತ್ತು ನಿಮಗೆ ಸ್ಟೇರಿಂಗ್ ಮೌಂಟ್ ಆಡಿಯೋ ಕಂಟ್ರೋಲ್ಸ್ ಬರುತ್ತೆ. ಸೊ ವಾಲ್ಯೂಮ್ ಬೇಕು ಅಂದರೆ ವಾಲ್ಯೂಮ್ ರೈಸು. ಸೊ ಟ್ರ್ಯಾಕ್ಸ್ ಚೇಂಜ್ ಮಾಡಬೇಕು ಅಂದರೆ ಟ್ರ್ಯಾಕ್ಸು ಕೂಡ ಚೇಂಜ್ ಮಾಡ್ಬೋದು ಈ ರೀತಿ ಇಲ್ಲೇನೆ. ಸೊ ಲೈಕ್ ಮ್ಯೂಟ್ ಮಾಡಬೇಕು ಅಂದರೆ ಮಧ್ಯ ಪ್ರೆಸ್ ಮಾಡಿದ್ರೆ ಆಯಿತು. ಸೊ ಮತ್ತು ಹೆಡ್ಲೈಟ್ಸ್ ಬಂದು ನಾರ್ಮಲ್ ಇಲ್ಲಿ. ಸೊ ಆಟೋ ಹೆಡ್ ಲ್ಯಾಂಪ್ ಬೇಕು ಅಂದರೆ ಜಸ್ಟ್ ಆಟೋ ಪ್ರೆಸ್ ಮಾಡಿದ್ರೆ ಆಯಿತು. ಸೊ ಫುಲ್ ಮ್ಯಾನ್ಯುವಲ್ ಬೇಕು ಅಂದರೆ ಮ್ಯಾನ್ಯುವಲ್ಲು. ಐ ವಿಮ್ ಕೆಳಗಡೆಗೆ, ಲೋ ವಿಮ್ ಮೇಲ್ಗಡೆ. ಪಾಸ್ ಮಾಡಬೇಕು ಅಂದರೆ ಜಸ್ಟ್ ಈ ರೀತಿ. ರೈಟ್ ಇಂಡಿಕೇಟರ್ ರೈಟ್ಗೆ. ಸೊ ನಿಮ್ಗೆ ಇಲ್ಲೇನೇ ವ್ಯೂ ಬಂದುಬಿಡುತ್ತೆ. ಲೆಫ್ಟ್ ಬೇಕು ಅಂದರೆ ಲೆಫ್ಟ್ಗೆ ಮೇಲೆ. ಸೊ ಮತ್ತು ಲೈಕ್ ವೈಪರು ನಾರ್ಮಲ್ಲು, ಮೀಡಿಯಮು, ಹೈ ಈ ರೀತಿ ಬರುತ್ತೆ. ಫ್ಲೆಶ್ ಲೈಕ್ ವಾಟರ್ ಫ್ಲೆಶ್ ಆಗಬೇಕು ಅಂದರೆ ಜಸ್ಟ್ ಮೇಲೆ ಇದು ಮಾಡಿದ್ರೆ ವಾಟರ್ ಫ್ಲೆಶ್ ಆಗುತ್ತೆ. ಹಿಂದೆಗಡೆ ವೈಪರ್ ಬೇಕು ಅಂದರೆ ಜಸ್ಟ್ ಇದು ಚಿಕ್ಕ ಈ ನಾಬ್ ಇದೆಯಲ್ಲ, ಆ ನಾಬ್ ತಿರ್ಸಿದ್ರೆ ನೋಡಿ ಹಿಂದೆ ವೈಪ್ ಆಗ್ತಾರೆ ಸರ್. ಸೊ ಈ ರೀತಿ ಬರುತ್ತೆ. ಸೊ ಮತ್ತು ನಿಮಗೆ ಆಟೋಮೆಟಿಕ್ ಕ್ಲೈಮೇಟ್ ಕಂಡೀಷನ್ AC ಬರುತ್ತೆ. ಒನ್ ಟಚ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ AC ಬರುತ್ತೆ ಸ್ಪೀಡಾಗಿ, ಫ್ಯಾನ್ ಸ್ಪೀಡು. ಸೊ ಈ ರೀತಿ. ಸೊ ಮ್ಯಾನ್ಯುವಲಿ ಮಾಡಬೇಕು ಅಂತಂದರೆ ನೀವು ಲೈಕ್ ಇದನ್ನು ಪ್ರೆಸ್ ಮಾಡಿದ್ರೆ ಆಯಿತು. ಸೊ ಲೋ ಹೈ ಈ ರೀತಿ. ಸೊ ಲೈಕ್ ನಿಮಗೆ ಮೋಡ್ಸ್ ಬೇಕು ಅಂದರೆ ಲೈಕ್ ನಿಮ್ಗೆ ಈ ರೀತಿ. ಸೊ ಫೇಸ್ ಮತ್ತು ಲೆಗ್ ರೂಮ್ಗೆ ಬೇಕು ಅಂದರೆ, ವಿಂಡ್ಶೀಲ್ಡ್ ಬೇಕು ಅಂದರೆ ವಿಂಡ್ಶೀಲ್ಡ್ಗೆ, ಫೇಸಿಗೆ ಬೇಕು ಅಂದರೆ ಫೇಸ್ಗೆ. ಇಫ್ ಇನ್ ಕೇಸ್ ಏನಾದರೂ ಮಳೆ ಬರ್ತಾ ಇದೆ, ಜಾಸ್ತಿ ಇದಾಗ್ಬಿಟ್ಟಿದೆ ಫಾಗ್ ಅಂದರೆ ಜಸ್ಟ್ ಇಲ್ಲಿ ಫ್ರಂಟ್ ಅಂತ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಫ್ರಂಟ್ಗೆ ಹೋಗುತ್ತೆ. ಅದು ಟೆಂಪ್ರೇಚರ್ ಎಷ್ಟಲ್ಲಿ ಇರಬೇಕು? ಲೋ ಅಲ್ಲಿ ಇದ್ರೂ ತೊಂದರೆ ಇಲ್ಲ, ಹೈಯಲ್ಲಿ ಇದ್ರೂ ತೊಂದರೆ ಇಲ್ಲ ಸರ್. ಒಟ್ಟಿನಲ್ಲಿ ಫ್ಯಾನ್ ಸ್ಪೀಡ್ ಅಲ್ಲಿ ಡಿಫಾಗರ್ ಸರ್. ಹೌದು, ಫ್ಯಾನ್ ಸ್ಪೀಡ್ ಮಾತ್ರ ನಿಮ್ಗೆ ಇದಾಗುತ್ತೆ, ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ರೇರ್ ಅಂತಂದರೆ ರೇರ್ ಏನಾದರೂ ಫಾಗ್ ಇದಾಗಿದ್ರೆ ಆ ಲೈನ್ಸ್ ಇದೆಯಲ್ಲ ಡಿಫಾಗರ್ ಅದು ಕ್ಲಿಯರ್ ಮಾಡುತ್ತೆ. ಸೊ ಓಕೆ ಅಲ್ಲ ಸರ್. ಮತ್ತು ನಿಮಗೆ ಲೈಕ್ ಟೆಂಪ್ರೇಚರ್ ಜಾಸ್ತಿ ಮಾಡಬೇಕು ಈ ರೀತಿ, ಲೋ ಬೇಕು ಅಂದರೆ ಈ ರೀತಿ ಸರ್. ಸೊ ವೈರ್ಲೆಸ್ ಫೋನ್ ಚಾರ್ಜರ್ ಇಲ್ಲಿ ಬರುತ್ತೆ. ಓಕೆ ಅಲ್ಲ ಸರ್. ಇಲ್ಲಿನೂ ಡ್ಯುಯಲ್ ಪೋರ್ಟ್ ಚಾರ್ಜರ್ಗಳು ಕೊಟ್ಟಿದ್ದಾರೆ. ವೆಂಟಿಲೇಟೆಡ್ ಸೀಟ್ಸ್ ಇಲ್ಲಿ ಬರುತ್ತೆ. ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸ್ ಇಲ್ಲಿ ಬರುತ್ತೆ. ಬೇಕು ಅಂದರೆ ಆನ್ ಮಾಡ್ಕೋಬೋದು, ಬೇಡ ಅಂದರೆ ಆಫ್ ಮಾಡ್ಕೋಬೋದು. ಮತ್ತು ಡ್ರೈವರ್ ರೇರ್ ವ್ಯೂ ಮಾನಿಟರ್ ಅಂತ ಹೇಳ್ತೀವಿ. ಲೈಕ್ ರಿವರ್ಸ್ ಕ್ಯಾಮ್ರಾ ಎನಿ ಟೈಮ್ ಆನ್ ಮಾಡಿಕೊಂಡೇ ಡ್ರೈವ್ ಮಾಡ್ಬೋದು. ಬಟ್ ಅದೇನಂತ ಅಂದರೆ ಲೈಕ್ ನಿಮಗೆ ಹ್ಯಾಂಡ್ ಬ್ರೇಕ್ ಇದಾಗಿರಬೇಕು, ವೆಹಿಕಲ್ ಡ್ರೈವಿಂಗಲ್ಲಿದ್ದರೆ ಮಾತ್ರ ಆನ್ ಆಗುತ್ತೆ. ಹ್ಯಾಂಡ್ ಬ್ರೇಕ್ ಹಾಕಿದ ತಕ್ಷಣ ನಿಮಗೆ ಆಫ್ ಆಗೋಗುತ್ತೆ ಸರ್ ಅದು. ಸೊ ಮತ್ತು ನಿಮಗೆ ಲೈಕ್ ಗೇರ್ಸ್ ಹಾಕ್ಬೇಕಾರೆ, ಲೈಕ್ ಡ್ರೈವ್ ಮಾಡೋಕೆ ಹಾಕ್ಬೇಕಾರೆ ಬ್ರೇಕ್ ಮೇಲೆ ಕಾಲು ಇಟ್ಕೊಂಡಿರ್ಬೇಕು ಸರ್. ಸೊ ಇದನ್ನು ಪ್ರೆಸ್ ಮಾಡಬೇಕು, ಈ ಸ್ವಿಚ್ ಇದೆಯಲ್ಲ ಇದನ್ನು ಪ್ರೆಸ್ ಮಾಡಿ ಡ್ರೈವ್ಗೆ ಹಾಕಿದ್ರೆ ಸೊ ನಿಮ್ಗೆ ಡ್ರೈವ್ ಇಲ್ಲೂ ಕೂಡ ಡಿ ಮೋಡ್ ಅಂತ ತೋರಿಸುತ್ತಿದೆ, ಡ್ರೈವ್ ಮೋಡ್ ಅಂತ. ಓಕೆ ಅಲ್ಲ ಸರ್. ಸೊ ನೀವು ರಿವರ್ಸ್ ಹಾಕಬೇಕಂದ್ರೆ ಆರ್ಗೆ ಹಾಕಿದ್ರೆ ರಿವರ್ಸು. ಸೊ ರಿವರ್ಸ್ ಕ್ಯಾಮ್ರಾ ಮತ್ತು 360 ಡಿಗ್ರಿ ಕ್ಯಾಮ್ರಾ ಫುಲ್ಲು ಬರುತ್ತೆ ನಿಮಗೆ. ಸೊ ನ್ಯೂಟ್ರಲ್ ಮಾಡಿದ್ರೆ ನ್ಯೂಟ್ರಲ್ ಕೂಡ ಆಗುತ್ತೆ. ಸೊ ಫ್ರಂಟ್ ಕ್ಯಾಮ್ರಾ ಬರುತ್ತೆ ನ್ಯೂಟ್ರಲಲ್ಲಿ. ಸೊ ಪಾರ್ಕ್ ಆದರೆ ಪಾರ್ಕ್ ಮಾಡಿದ್ರೆ. ಸೊ ಮತ್ತು ನಿಮ್ಗೆ ಅದಾದಮೇಲೆ ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಬರುತ್ತೆ. ಇಲ್ಲಿ ನೋಡಿ ಸರ್, ಟ್ರ್ಯಾಕ್ಷನ್ ಕಂಟ್ರೋಲ್ಸು ಇಲ್ಲೇ ಬರುತ್ತೆ. ಸ್ಪೋರ್ಟ್ಸು, ಈಕೋ, ನಾರ್ಮಲ್ಲು. ಮಧ್ಯ ಪ್ರೆಸ್ ಮಾಡಿದ್ರೆ ಲೈಕ್ ಇಷ್ಟೂ ಕೂಡ ಬರುತ್ತೆ. ಸೊ ನೀವು ಸಿಟೀಸಲ್ಲೆಲ್ಲ ನಿಮಗೆ ನಾರ್ಮಲ್ ಅಥವಾ ಈಕ್ವಲ್ ಡ್ರೈವ್ ಮಾಡಿ. ಇಫ್ ಇನ್ ಕೇಸ್ ಸ್ಪೋರ್ಟ್ಸ್ ಬೇಕು ಅಂದಾಗ ಮಾತ್ರ ಯೂಸ್ ಮಾಡ್ಕೊಳ್ಳಿ ಸರ್. ಸೊ ಈ ರೀತಿ. ಸೊ ಫ್ಯೂಲ್ದು ಬಂದು ಇಲ್ಲೇ ಬರುತ್ತೆ, ಟೆಂಪ್ರೇಚರ್ ಇಲ್ಲಿ ಬರುತ್ತೆ, RPM ಮೀಟರು, ಟಕೋಮೀಟರ್, ಸ್ಪೀಡೋಮೀಟರ್. ಓಕೆ ಅಲ್ಲ ಸರ್. ಮತ್ತು ಹ್ಯಾಂಡ್ ಬ್ರೇಕು ಇಲ್ಲೊಂದು ಹ್ಯಾಂಡ್ ಬ್ರಷ್ ಬರುತ್ತೆ ನಿಮಗೆ ಲೈಕ್ ವಿತ್ ಸ್ಟೋರೇಜು. ಮತ್ತು ಇಲ್ಲೊಂದು ಬರುತ್ತೆ ನಿಮಗೆ ಸ್ಟೋರೇಜು. ಸೊ ಮತ್ತು ಆಟೋ ಡಿಮ್ಮಿಂಗ್ ಸರ್ ನಿಮಗೆ. ಸೊ ಮಿರರು ನೀವು ಹಿಂದೇನು ಇದು ಮಾಡೋದು ಬೇಡ, ಆಟೋ ಡಿಮ್ಮಿಂಗ್ ಇರುತ್ತೆ. ಇಲ್ಲೊಂದು ಶೇಡ್ ಶೋಲ್ಡರ್ ಬರುತ್ತೆ. ಸೊ ಸನ್ ರೂಫ್ ಓಪನ್ ಮಾಡಬೇಕು ಅಂದರೆ 1 ಟಚ್ ಅಷ್ಟೇ ಆಗ್ತದೆ. ಸೊ 3/4 ಓಪನ್ ಆಗುತ್ತೆ ಒಂದು. ಸೊ ಫುಲ್ ಬೇಕು ಅಂದರೆ ಫುಲ್ಲು, ಮತ್ತು 1 ಟಚ್ ಇದು ಮಾಡಿದ್ರೆ ಕ್ಲೋಸ್ ಆಗುತ್ತೆ ಸರ್. ಆಟೋ ಕಮೆಂಟ್ಸ್ ಇದೆ ಸರ್, ಹೇಳ್ತೀನಿ. ಸೊ ಇದು ಪಾಪಪ್ ಆಗಬೇಕು ಅಂದರೆ ಪಾಪಪ್. ಸೊ ಪುನಃ ಕ್ಲೋಸ್ ಮಾಡಬೇಕು ಅಂದರೆ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಯಿತು ಸರ್. ಸರ್ ನಿಮ್ಮ ಫೋನ್ ಕೊಡಿ ಸರ್. ಸೊ ವೆಹಿಕಲ್ದು ನಿಮ್ಮದು ಲೈಕ್ ನ್ಯಾವಿಗೇಷನ್ ಎಲ್ಲಿ ಹೋಗ್ತಾ ಇದೆ ವೆಹಿಕಲ್ ಏನದೆಲ್ಲ ಚೆಕ್ ಮಾಡ್ಬೋದು. ಮೈ ಟ್ರಿಪ್ಪು, ಅಲರ್ಟ್ ಸರ್ವಿಸು, ಸ್ಮಾರ್ಟ್ ಏರ್ ಪ್ಯೂರಿಫೈರ್ ನಿಮ್ಮ ಫೋನಿಂದ ಆನ್ ಮಾಡ್ಕೋಬೋದು. ಮತ್ತು ನಿಮಗೆ ರಿಮೋಟು ಲೈಕ್ ವೆಹಿಕಲ್ದು ರಿಮೋಟು, ಲಾಕು, ಅನ್ಲಾಕು, ಲೈಟ್, ಹಾರನ್ನು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ವೆಹಿಕಲ್ ಹೆಲ್ತ್ ರಿಪೋರ್ಟು, ಸರ್ವಿಸ್ ರಿಲೇಟೆಡ್ ನಿಮ್ಗೆ ಏನೇ ಇದ್ರೂ ಪ್ರತಿಯೊಂದು ಇಲ್ಲಿ ತೋರಿಸುತ್ತೆ. ಮ್ಯಾಪದು ಬೇಕು ಅಂದರೆ ಮ್ಯಾಪದು ಪ್ರತಿಯೊಂದು ಇಲ್ಲೇ ತೋರಿಸುತ್ತೆ ಸರ್. ಓಕೆ ಅಲ್ಲ ಸರ್. ಇದು ಹೋಮ್ ಬಟನ್ ಆ್ಯಕ್ಚುಲಿ ಈ ರೀತಿ ಇರುತ್ತೆ. ಸೊ ಕನೆಕ್ಟ್ ಆಗಿದೆ ವೆಹಿಕಲ್ಲು. ಸೊ ಪ್ರತಿಯೊಂದು ಡೀಟೇಲ್ಸು ಇಲ್ಲೇ ಬಂದುಬಿಡುತ್ತೆ ಆ್ಯಕ್ಚುಲಿ.
ಇದು ಇಂಜಿನ್ ಶಾಟ್ ಕೂಡ ಸೇಮ್ ಹ್ಯಾಂಡ್ ಬ್ರೇಕ್ ಇರಬೇಕು. ಹೌದು ಸರ್ ಹೌದು. ಸೊ ಹಿಂದೆ ತೋರಿಸ್ಬಿಡ.